ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಈ ಒಂದು ವಿಡಿಯೋದಲ್ಲಿ ಸಮಾನಾರ್ಥಕ ಪದಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪರೀಕ್ಷೆಯ ಸಮಯ ಹತ್ತಿರ ಬರುವಂತಹ ಈ ಸಂದರ್ಭದಲ್ಲಿ ಆಯ್ದ ಪ್ರಮುಖ ಸಮಾನಾರ್ಥಕ ಪದಗಳನ್ನು ತಿಳಿದುಕೊಳ್ಳೋಣ. ಸಮಾನಾರ್ಥಕ ಪದಗಳು ಅಂದರೆ ಒಂದು ಪದಕ್ಕೆ ಅದೇ ರೀತಿಯ ಅರ್ಥವನ್ನು, ಸೇಮ್ ಅರ್ಥವನ್ನು ಕೊಡುವಂತಹ ಇತರ ಪದಗಳು. ಮೊದಲನೇದು ಮಗು ಸಮಾನಾರ್ಥಕ ಪದ. ಕಂದ, ಕೂಸು, ಶಿಶು. ಮಗು ಸಮಾನಾರ್ಥಕ ಕಂದ, ಕೂಸು, ಶಿಶು ಎರಡು. ಆಕಾಶ, ಆಕಾಶ ಸಮಾನಾರ್ಥಕ ಪದ. ನಭ, ನಭ. ಗಗನ, ಗಗನ. ಬಾನು. ಆಕಾಶ ಸಮಾನಾರ್ಥಕ ಪದಗಳು ನಭ, ಗಗನ, ಬಾನು, ಅಂತರಿಕ್ಷ. ಮೂರನೆಯ ಸಮಾನಾರ್ಥಕ ಪದ ಸೂರ್ಯ. ಸೂರ್ಯ ಪದಕ್ಕೆ ಸಮಾನಾರ್ಥಕ ಪದಗಳು ದಿನಕರ, ದಿನಕರ. ಭಾನು, ಭಾನು. ರವಿ, ದಿವಾಕರ, ದಿವಾಕರ. ನಾಲ್ಕು ಮಂದಿರ ಸಮಾನಾರ್ಥಕ ಪದ ಗುಡಿ, ಗುಡಿ. ದೇವಾಲಯ, ದೇವಾಲಯ. ಐದು ಚಂದಿರ ಸಮಾನಾರ್ಥಕ ಪದ ಶಶಿ, ಚಂದ್ರ. ಆರು ಓಲಗ ನಾನಾರ್ಥ ಪದ. ಓಲಗ ಪದಕ್ಕೆ ನಾನಾರ್ಥ ಪದ ನಾಗಸ್ವರ, ರಾಜಸಭೆ. ಇದು ನಾನಾರ್ಥ. ಏಳು ಒಕ್ಕಲು ನಾನಾರ್ಥ ಪದ ರೈತ, ರೈತ. ಮನೆತನ. ಎಂಟು, ಎಂಟು ತಾಯಿ ಸಮಾನಾರ್ಥಕ ಪದ ಜನನಿ, ಜನನಿ. ಅಬ್ಬೆ, ಜನನಿ, ಅಬ್ಬೆ. ಒಂಬತ್ತು ಶಿವ ಸಮಾನಾರ್ಥಕ ಪದ ಶಂಕರ, ಈಶ್ವರ. ನೀಲಕಂಠ, ನೀಲಕಂಠ. ಹತ್ತು ನಕ್ಷತ್ರ ಸಮಾನಾರ್ಥಕ ಪದ ತಾರೆ, ಚುಕ್ಕಿ, ತಾರೆ, ಚುಕ್ಕಿ. 11 ಕಮಲ ಸಮಾನಾರ್ಥಕ ಪದ ತಾವರೆ, ಪದ್ಮ, ಪದ್ಮ. ಅಂಬುಜ, ಅಂಬುಜ. 11 ಅಣ್ಣ ಸಮಾನಾರ್ಥಕ ಪದ ಅಗ್ರಜ, ಸಹೋದರ. ಅಣ್ಣ ಸಮಾನಾರ್ಥಕ ಪದ ಅಗ್ರಜ, ಸಹೋದರ. 13 13 ಸಂಗ್ರಾಮ
ಸಂಗ್ರಾಮ. ಸಮಾನಾರ್ಥಕ ಪದ ಯುದ್ಧ, ಯುದ್ಧ. ಸಮರ, ಸಮರ. ಹೋರಾಟ, ಹೋರಾಟ. 14 ಭಟ, ಸೈನಿಕ, ಸೈನಿಕ. ಯೋಧ, ಯೋಧ. ಪಂಡಿತ. 15 ಹೊನ್ನು, ಸಮಾನಾರ್ಥಕ ಪದ ಬಂಗಾರ, ಸ್ವರ್ಣ, ಸ್ವರ್ಣ. ಕನಕ, ಚಿನ್ನ. 16 ಕಾರ್ಯ, ಸಮಾನಾರ್ಥಕ ಪದ ಉದ್ಯೋಗ, ಉದ್ಯೋಗ. ಕೆಲಸ, ಕಾಯಕ, ಕಾಯಕ. 17 17 ಮನೆ, ಸಮಾನಾರ್ಥಕ ಪದ ಆಲಯ, ಗೃಹ, ಆಲಯ, ಗೃಹ. ಸದನ. 18 ತಂದೆ, ಸಮಾನಾರ್ಥಕ ಪದ ಪಿತ, ಜನಕ, ಅಪ್ಪ. 19 ಕಾಲ, ಸಮಾನಾರ್ಥಕ ಪದ ಸಮಯ, ಸಮಯ. ಬೇಳೆ. 20 ಸಮುದ್ರ, ಸಮಾನಾರ್ಥಕ ಪದ ಕಡಲು, ಕಡಲು. ವಾರಿಧಿ, ವಾರಿಧಿ. ಅಬ್ದಿ. 21 ಆನೆ, ಸಮಾನಾರ್ಥಕ ಪದ ಕರಿ, ಗಜ, ಅಸ್ಥಿ, ಹಸ್ತಿ. ಕುಂಜರ, ಕುಂಜರ. ಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾಮ ಪ್ರಕೃತಿ ರಾಮ. ವಿಭಕ್ತಿ, ವಿಭಕ್ತಿಗಳು ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಪ್ರತ್ಯಯ. ನಾಮಪದ, ನಾಮಪದ. ನಾಮ ಪ್ರಕೃತಿ ರಾಮ, ವಿಭಕ್ತಿಗಳು ವಿಭಕ್ತಿ ಪ್ರತ್ಯಯ, ನಾಮಪದ. ಯಾವ ರೀತಿಯಾಗಿ ನಾಮ ಪ್ರಕೃತಿಯ ಜೊತೆಗೆ ವಿಭಕ್ತಿಗಳು ಸೇರಿ ನಾಮಪದ ಆಗುತ್ತವೆ ಎಂದು ತಿಳಿದುಕೊಳ್ಳೋಣ. ಒಂದನೆಯದು ಪ್ರಥಮ ವಿಭಕ್ತಿ, ಪ್ರಥಮ ವಿಭಕ್ತಿ. ವಿಭಕ್ತಿ ಪ್ರತ್ಯಯ ಉ. ನಾಮ ಪ್ರಕೃತಿ ರಾಮನ ಜೊತೆಗೆ ವಿಭಕ್ತಿ ಪ್ರತ್ಯಯ ಉ ಸೇರಿ ರಾಮನು ಎನ್ನುವ ನಾಮಪದ ಆಗುತ್ತದೆ. ಎರಡನೆಯದು ದ್ವಿತೀಯ ವಿಭಕ್ತಿ, ದ್ವಿತೀಯ ವಿಭಕ್ತಿ. ವಿಭಕ್ತಿ ಪ್ರತ್ಯಯ ಅನ್ನು. ರಾಮ ಎನ್ನುವ ನಾಮ ಪ್ರಕೃತಿಯೊಂದಿಗೆ ಅನ್ನು ಎನ್ನುವ ವಿಭಕ್ತಿ ಸೇರಿ ರಾಮನನ್ನು ಎನ್ನುವ ನಾಮಪದ ಆಗುತ್ತದೆ. ಮೂರನೆಯದು ತೃತೀಯ ವಿಭಕ್ತಿ, ತೃತೀಯ ವಿಭಕ್ತಿ. ಪ್ರತ್ಯಯ ಇಂದ. ರಾಮ ಎನ್ನುವ ನಾಮ ಪ್ರಕೃತಿಯೊಂದಿಗೆ ಇಂದ ವಿಭಕ್ತಿ ಪ್ರತ್ಯಯ ಸೇರಿ ರಾಮನಿಂದ ಎನ್ನುವ ನಾಮಪದ ಆಗುತ್ತದೆ. 4 ಚತುರ್ಥಿ ವಿಭಕ್ತಿ,
ಚತುರ್ಥಿ ವಿಭಕ್ತಿ ಪ್ರತ್ಯಯ ಗೆ ಹೀಗೆ ಕೆ ರಾಮನಿಂದ ಎನ್ನುವ ನಾಮ ಪ್ರಕೃತಿಯೊಂದಿಗೆ ವಿಭಕ್ತಿ ಪ್ರತ್ಯಯ ಗೆ ಸೇರಿ ರಾಮನಿಗೆ ಎನ್ನುವ ನಾಮಪದ ಆಗುತ್ತದೆ. 5. ಪಂಚಮಿ ವಿಭಕ್ತಿ. 5. ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ ನಾಮಪದ ವಿಭಕ್ತಿ ಪ್ರತ್ಯಯ ದೆಸೆಯಿಂದ ಸೇರಿ ರಾಮನ ದೆಸೆಯಿಂದ ಎನ್ನುವ ನಾಮಪದ ಆಗುತ್ತದೆ. ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ ಸೇರಿ ರಾಮನ ದೆಸೆಯಿಂದ ಎನ್ನುವ ನಾಮಪದ ಆಗುತ್ತದೆ. 6. ಷಷ್ಠಿ ವಿಭಕ್ತಿ ಪ್ರತ್ಯಯ ಅ ರಾಮ ಎನ್ನುವ ನಾಮಪ್ರಕೃತಿಯೊಂದಿಗೆ ಆ ಎನ್ನುವ ವಿಭಕ್ತಿ ಸೇರಿ ರಾಮನ ಎನ್ನುವ ನಾಮಪದ ಆಗುತ್ತದೆ. 7ನೇದು ಸಪ್ತಮಿ ವಿಭಕ್ತಿಯ ವಿಭಕ್ತಿ ಪ್ರತ್ಯಯ ಅಲ್ಲಿ ರಾಮ ಎನ್ನುವ ನಾಮಪ್ರಕೃತಿಯೊಂದಿಗೆ ಅಲ್ಲಿ ಎನ್ನುವ ವಿಭಕ್ತಿ ಪ್ರತ್ಯಯ ಸೇರಿ ರಾಮನಲ್ಲಿ ಎನ್ನುವ ನಾಮಪದ ಆಗುತ್ತದೆ. 8. ಸಂಬೋಧನಾ ವಿಭಕ್ತಿ ಪ್ರತ್ಯಯ ಏ ಇರ ರಾಮ ಎನ್ನುವ ನಾಮಪ್ರಕೃತಿಯೊಂದಿಗೆ ಎ ಎನ್ನುವ ವಿಭಕ್ತಿ ಪ್ರತ್ಯಯ ಸೇರಿ ರಾಮನೇ ಎನ್ನುವ ನಾಮಪದ ರೀತಿಯ ಉಚ್ಚಾರಣೆಯ ಶಬ್ದವನ್ನು ಒಳಗೊಂಡಿರುವುದು ಅಥವಾ ಒಂದೇ ರೀತಿಯ ವ್ಯಂಜನಾಕ್ಷರಗಳು ಪುನರಾವರ್ತನೆಯಾಗುವಂತಹದ್ದು. 1ನೇಯದು ಆಟ ಪ್ರಾಸಪದ ಪಾಠ. ಹಂಸ ಪ್ರಾಸಪದ ಕಂಸ. ಕರ್ಮ ಪ್ರಾಸಪದ ಧರ್ಮ. ಬಲ ಪ್ರಾಸಪದ ಛಲ. ಮಂತ್ರಿ ಪ್ರಾಸಪದ ಕಂತ್ರಿ. ತಟ್ಟೆ ಪ್ರಾಸಪದ ಬಟ್ಟೆ. ಕವನ ಪ್ರಾಸಪದ ನಮನ. ಸಕ್ಕರೆ ಪ್ರಾಸಪದ ಅಕ್ಕರೆ. ಮಾನವ ಪ್ರಾಸಪದ ದಾನವ. ರೀತಿ ಪ್ರಾಸಪದ ನೀತಿ. ಕಪ್ಪೆ ಪ್ರಾಸಪದ ಸಪ್ಪೆ. ಉತ್ತರ ಪ್ರಾಸಪದ ಎತ್ತರ. ಶುಚಿ ಪ್ರಾಸಪದ ರುಚಿ. ಕವಿ ಪ್ರಾಸಪದ ರವಿ. ಗೊಂಬೆ ಪ್ರಾಸಪದ ಕೊಂಬೆ. ಜನ ಪ್ರಾಸಪದ ವನ. ಊಟ ಪ್ರಾಸಪದ ಆಟ. ವನ ಪ್ರಾಸಪದ ಬನ. ಕರಗ ಪ್ರಾಸಪದ ಉರಗ.